ಹೋಟೆಲ್ ಒಂದರಲ್ಲಿ ತನ್ನ 4 ವರ್ಷದ ಮಗು ಚಿನ್ಮಯನನ್ನ ಕತ್ತು ಹಿಸುಕಿ ಉಸಿರುಗಟ್ಟಿಸಿ ತಾಯಿ ಸೂಚನಾ ಹತ್ಯೆ ಮಾಡಿರುವ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ತನ್ನ ಕಂಪನಿಯ ಕೆಲಸದ ನಿಮಿತ್ತವಾಗಿ ಗೋವಾಗೆ ಬಂದಿದ್ದ ಸೂಚನಾ ಸೇಠ್ ತನ್ನ ಮಗು ತಂದೆಯೊಂದಿಗೆ ಮಾತನಾಡಲು ಹಂಬಲಿಸಿದ್ದಕ್ಕಾಗಿ ಕತ್ತು ಹಿಸುಕಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ಲು. ಜನವರಿ 10ರಂದು ಬೆಂಗಳೂರಿನ ಹರಿಶ್ಚಂದ್ರ ಘಾಟ್ನಲ್ಲಿ ಮಗುವಿನ ತಂದೆಯ ಸಮ್ಮುಖದಲ್ಲಿ ಅಂತ್ಯಕ್ರಿಯೆ ನಡೆದಿತ್ತು. ಈಗ ಈಕೆ ಮೇಲೆ ಚಾರ್ಜ್ ಶೀಟ್ ಉಲ್ಲೇಖವಾಗಿದೆ. ಗೋವಾ ಪೊಲೀಸರು ಈಗಾಗಲೇ 59 ಸಾಕ್ಷಿಗಳನ್ನು ಸಂಗ್ರಹಿಸಿ ನ್ಯಾಯಾಲಯಕ್ಕೆ ದೋಪಾರೋಷ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಜೂನ್ 14ರಿಂದ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಲಿದೆ. ರಾಜಶೇಖರ್, ಹಿರೇಮಠ್, ಕನ್ನಡಮ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ.